Hello everyone, welcome back to my channel. Welcome back to you all Vidya's Poultry Farm. ಇದು ಲಾಸ್ಟ್ ವಿಡಿಯೋ ನೋಡಿದ್ರಲ್ಲ, ಬ್ರೂಡಿಂಗ್ ಮಾಡೋದೆಲ್ಲ ಪೇಪರ್ಸ್ ಮೇಲೆ ಮರಿಗಳನ್ನು ಹಾಕಿದ್ದು. ಇದು ಇವಾಗ ಪೇಪರ್ಗಳನ್ನು ತೆಗೆಯುವುದು. 3 ದಿನ ಆದಮೇಲೆ ಪೇಪರ್ಸ್ಗಳನ್ನು ರಿಮೂವ್ ಮಾಡಬೇಕು. ನೋಡಿ, ಈ ರೀತಿ ರಿಮೂವ್ ಮಾಡಬೇಕು. ಅದರ ಮೇಲೆ ಇದ್ದ ಕಸವನ್ನೆಲ್ಲ ನೆಲಕ್ಕೆ ಬೀಳಲಿಕ್ಕೆ ಬಿಡಬಾರ್ದು. ಅದರ ಮೇಲೆ ಹಾಕಿ ಫೋಲ್ಡ್ ಮಾಡಿ ನಿಧಾನಕ್ಕೆ ರಿಮೂವ್ ಮಾಡಬೇಕಾಗುತ್ತೆ. ಅದರ ಮೇಲೆ ಪೇಪರ್ಸ್ ಮೇಲೆ ನಾವು ಫೀಡ್ ಹಾಕಿರ್ತೀವಿ, ಅದು ಮಾತ್ರ ಮರಿಗಳ ಮೋಷನ್ ಎಲ್ಲ ಇರುತ್ತಲ್ಲ, ಅದು ಯಾವುದು ಉಮಿ ಮೇಲೆ ಬೀಳದ ಹಾಗೆ 1 by 1 ಫೋಲ್ಡ್ ಮಾಡಿ ಈ ರೀತಿ ರಿಮೂವ್ ಮಾಡೋದು. ಒಂದು ಸೈಡಿಗೆ ತಂದು ಹಾಕಬೇಕು. ಆಮೇಲೆ ಅದನ್ನು ಡಿಸ್ಪೋಸ್ ಮಾಡೋದು ನಮ್ಮದೇ ಕೆಲಸ. ಅದು ಒಂದೇ ಸುಡಬೇಕು, ಇಲ್ಲಾಂದರೆ ಮಣ್ಣೊಳಗೆ ಹೂಳಬೇಕಾಗುತ್ತೆ. ಎಲ್ಲಂದ್ರಲ್ಲಿ ಬಿಸಾಡಿದರೆ ನಾಯಿಗಳೆಲ್ಲ ಅದರ ಸ್ಮೆಲ್ಲಿಗೆ ಎಲ್ಲೆಲ್ಲಿ ಕೊಂಡೋಗ್ತವೆ. ನೋಡಿ, ಈ ರೀತಿ ಪೇಪರ್ ಮೇಲಿದ್ದ ಫೀಡರನ್ನು ಸೈಡಿಗೆ ಎತ್ತಿಟ್ಟು ಪೇಪರ್ ಮೇಲಿದ್ದ ಕಸವ ಉಮಿ ಮೇಲೆ ಬೀಳದಾಗೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಬಿಸಾಕಬೇಕು. ನಾವು ಪೇಪರ್ ಯಾಕೆ ಹಾಕಿರೋದು? ಮರಿಗಳಿಗೆ ತಿನ್ನಲಿಕ್ಕೆ ಗೊತ್ತಾಗಬೇಕು ಅಂತ ಅದರ ಮೇಲೆ ಫೀಡ್ ಹಾಕೋದಕ್ಕೋಸ್ಕರ ಪೇಪರ್ ಹಾಕಿರೋದಲ್ಲ. ಅದು ಇವಾಗ ಮರಿಗಳು ತಿನ್ನಲಿಕ್ಕೆ ಕಲ್ತಿರ್ತಾವಲ್ಲ, ಅದಕ್ಕೋಸ್ಕರ ಇನ್ನು ಪೇಪರ್ನ ಅಗತ್ಯ ಇರುವುದಿಲ್ಲ. ಅದಕ್ಕೋಸ್ಕರ ಪೇಪರನ್ನು ತೆಗೆಯೋದು. ಇದು 3rd ಡೇ. ನೋಡ್ಕೊಳ್ತಾ ಹೋಗಿ. ಇದು ನೋಡಿ, ಮರಿಗಳು ನೀರು ಕುಡಿತಾ ಇವೆ.
ಪೇಪರ್ಸ್ ತೆಗೆದ ಮೇಲೆ ಉಮ್ಮಿಯ ಮೇಲೆ ಹೇಗೆ ಕಾಣ್ತಾ ಇವೆ ನೋಡಿ ಮರಿಗಳು. ಇನ್ಮೇಲೆ ಉಮ್ಮಿ ಮೇಲೇ ಇರ್ತವೆ, 1-2 ದಿನ ಮಾತ್ರ ಪೇಪರ್ ಮೇಲೆ ಇರ್ತವೆ ಅವು. ನೋಡಲಿಕ್ಕೆ ಎಷ್ಟು ಚೆಂದ ಅನಿಸ್ತಿದೆಯಲ್ಲ. ನೋಡಿ, ಇದು ಮೇಲ್ಗಡೆ ಶೆಡ್. ಪೇಪರ್ ಎಲ್ಲ ತೆಗೆದಾದ್ಮೇಲೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಅದು ಲೈನಲ್ಲಿ ನಿಂತಿದೆ ಅಲ್ಲ, ಅದು ಮರಿಗಳು ನೀರು ಕುಡಿತಾ ಇವೆ. ಇದು ಮಾರ್ನಿಂಗ್ ಒಂದು 6 o'clock ತೆಗೆದ ಕ್ಲಿಪ್ಪಿಂಗ್ ಇದು. ಅದಕ್ಕೋಸ್ಕರ ಅದು ಬಲ್ಬು ಆಫ್ ಮಾಡಿಲ್ಲ ನಾನು. 7-8 o'clock ಆಗುವಾಗ ಆಫ್ ಮಾಡ್ತೀವಿ. ಡ್ರಮ್ಮಿಂದ ಕೂಡ ಹೊಗೆ ಬರ್ತಾ ಇದೆ. ಫುಲ್ಲು ನೈಟ್ ಉರಿತಾ ಇತ್ತು ಡ್ರಮ್ಮು. ಇದು ನೈಟ್ ಟೈಮು, ಸೇಮ್ ಡೇ, 3rd ಡೇನೆ. ನೋಡಿ, ಡ್ರಮ್ಮಲ್ಲಿ ಕಟ್ಟಿಗೆ ಹಾಕಿ ಫುಲ್ಲು ಬೆಂಕಿ ಹಾಕಿದ್ದೀವಿ. ಫುಲ್ ಬಿಸಿ ಇರಬೇಕು ಡ್ರಮ್, ಅಷ್ಟೇ ಉದ್ದೇಶ. ಡ್ರಮ್ಮಿನ ಸುತ್ತ ಫುಲ್ ಬಿಸಿಯಾಗಿರಬೇಕು ಡ್ರಮ್ಮು. ದಪ್ಪದ 2-3 ಕಟ್ಟಿಗೆ ಹಾಕಿಟ್ರೆ ಬೆಳಿಗ್ಗೆ ತನಕ ಉರಿತಾನೇ ಇರುತ್ತೆ ಅದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಲೈಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಕ್ವಶನ್ಸ್ ಎಲ್ಲ ಇದ್ದರೆ ಕೇಳ್ಬೋದು, ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಇದು ನೋಡಿ, ನಾನು ಕರಿತಾ ಇದ್ದೀನಿ ಬಾಬಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರೂ ಖುಷಿಯಾಗಿರಿ. ಎಲ್ಲರಿಗೂ ಬಾಯ್.